Hi, hello, namaste friends. Welcome to my YouTube channel Tech World with Pranika. Tech World with Pranika matundu vidiyage swagata suswagata friends. Ivattu nodidile karmikarigoskara Karnataka Rajya Sarkarada hossa ondu website prarambhavagide. Aa website yavudu ಮತ್ತು ಅದರ ಲಿಂಕ್ ಏನು ಅನ್ನೋದು ಸಂಪೂರ್ಣ ತಿಳಿಸ್ಕೊಡ್ತೀನಿ ಮತ್ತು ಆ ವೆಬ್ಸೈಟ್ನ ವೈಶಿಷ್ಟ್ಯಗಳೇನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ತಪ್ಪುಗಳನ್ನು ಸ್ಕಿಪ್ ಮಾಡೋದು ಪೂರ್ತಿಯಾಗಿ ನೋಡಿ, ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಕಾರ್ಮಿಕರ ಕಲ್ಯಾಣ ನಿಧಿಗೆ ವಂತಿಗೆ ಪಾವತಿಸುವ ಸಂಘಟಿತ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಪ್ರೋತ್ಸಾಹನ ಒಂದು ಜಾರಿಗೆ ಮಾಡಲಿಕ್ಕೆ ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ ವತಿಯಿಂದ ಕಾರ್ಮಿಕ ಕರ್ನಾಟಕ ಸರ್ಕಾರ ವತಿಯಿಂದ ಒಂದು ಹೊಸ ವೆಬ್ಸೈಟ್ನ ಓಪನ್ ಮಾಡಲಾಗಿದೆ. ವೆಬ್ಸೈಟ್ ಲಿಂಕ್ ಬಂದು kldwpa.karnataka.government.in ವತಿಯಿಂದ ಈ ಪರ್ಟಿಕ್ಯುಲರ್ ವೆಬ್ಸೈಟ್ನ ಲಾಂಚ್ ಮಾಡಲಾಗಿದೆ. ಇದರಲ್ಲಿ ಏನೇನು ವೈಶಿಷ್ಟ್ಯಗಳಿದ್ದಾವೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಕರ್ನಾಟಕ ಲೇಬರ್ ವೆಲ್ಫೇರ್ ಬೋರ್ಡಿಂದ ಸಿಗ್ತಕ್ಕಂಥ ಶೈಕ್ಷಣಿಕ ಸಹಾಯಧನ ಸ್ಕಾಲರ್ಶಿಪ್ ಪ್ರೋಗ್ರಾಮ್ನ ಕೂಡ ಇದರಲ್ಲಿ ನೀ ಕಾರ್ಮಿಕರ ಮಕ್ಕಳು ಪಡ್ಕೋಬೋದು ಮತ್ತು ಅರ್ಜಿನೂ ಕೂಡ ಸಲ್ಲಿಸ್ಬೋದು. ಮತ್ತು ಅದರ ಜೊತೆಗೆ ಏನಪ್ಪ ಅಂದರೆ ಕಾರ್ಮಿಕರ ಆರ್ಥಿಕ ಸಂಘರ್ಷ ಅನುಭವಿಸ್ತಾ ಇದ್ದರೆ ಅವ್ರಿಗೆ ಏನಪ್ಪ ಅಂದರೆ ಆರ್ಥಿಕವಾಗಿ ಸಹಾಯಧನ ಕೂಡ ಇದರಲ್ಲಿ ನೀಡ್ತಾ ಹೋಗ್ತಾರೆ. ಮತ್ತು ಅದರ ಜೊತೆಗೆ ಏನಪ್ಪ ಅಂದರೆ ಇದು 50 ವರ್ಷ ಸೆಲೆಬ್ರೇಷನ್ ಮಾಡಿರ್ತಕ್ಕಂಥ ಒಂದು ಕಾರ್ಮಿಕರ ಮಂಡಳಿ ಕಲ್ಯಾಣ ಮಂಡಳಿ ವತಿಯಿಂದ ಹೊಸ ಒಂದು ವೆಬ್ಸೈಟ್ ಕೂಡ ಲಾಂಚ್ ಮಾಡಲಾಗಿದೆ. ಮತ್ತು ಅದರ ಜೊತೆಗೆ ಇನ್ನೂ ಏನೇನು ಸಿಗ್ತಾ ಹೋಗ್ತವೆ ಅಂತ ತಿಳಿಸ್ಕೊಡ್ತಾ. ಈ ಯೋಜನೆಗಳಿಗೆ ಏನಪ್ಪ ಅಂದರೆ ಕಲ್ಯಾಣ ಯೋಜನೆಗಳಿಗೆ ಯಾವುದೇ ಒಂದು ವಯೋಮಿತಿ ಒಂದು ಪರ್ಟಿಕ್ಯುಲರ್ ವಯೋಮಿತಿ ಹಾಗೆ ಪರ್ಟಿಕ್ಯುಲರ್ ಒಂದು ಯಾವುದೇ ಯೋಜನೆಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ವಂತಿಕೆಯನ್ನು ಕೂಡ ಇದರಲ್ಲಿ ನೀವು ಸಬ್ಮಿಟ್ ಮಾಡ್ಬೋದು. ಇಲ್ಲಿ ನೋಡಿ, ನಿಮಗೆ ವಂತಿಕೆಯನ್ನು ಯಾವ ಥರ ಪಾವತಿ ಮಾಡಬೇಕು, ವಿದ್ಯಾರ್ಥಿಗಳ ಯಾವ ಥರ ಲಾಗಿನ್ ಮಾಡಬೇಕು, ಮತ್ತು ನೀವು ಕಾರ್ಮಿಕ ಕಾರ್ಡ್ ಆಗಿ ಮಾಡಿಸ್ಕೊಂಡಿದ್ರೆ ಅಂದರೆ ಪ್ರತಿ ವರ್ಷನೂ ಕೂಡ ಅದನ್ನು ರಿನ್ಯೂವಲ್ ಮಾಡ್ಕೋಬೇಕು. ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ನೀವು ಆನ್ಲೈನ್ ಮುಖಾಂತರ ಅಮೌಂಟ್ನ ಕೂಡ ಇಲ್ಲಿ ಪೇ ಮಾಡ್ಕೋಬೋದು. ಸೊ ಅದ್ರ ಜೊತೆಗೆ ನಿಮ್ಮ ಉದ್ಯೋಗಗಳು ಯಾವ ಉದ್ಯೋಗ ಸಂಸ್ಥೆಗಳು ಯಾವ್ಯಾವಿದ್ದಾವೆ ಮತ್ತು ಶೈಕ್ಷಣಿಕ ಸಂಸ್ಥೆಗಳು ಯಾವ್ಯಾವಿದ್ದಾವೆ ಅವೆಲ್ಲನೂ ಕೂಡ ಇಲ್ಲಿ ಲಾಗಿನ್ ಮಾಡಿ ರಿಜಿಸ್ಟರ್ ಕೂಡ ಮಾಡ್ಕೋಬೋದಾಗಿದೆ. ಸೊ ಇದು ಹೊಸ ಒಂದು ವೆಬ್ಸೈಟ್ ಆಗಿದೆ. ಸೊ ಇಲ್ಲಿ ಏನೇನು ಬರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನೇನು ಬರುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಲಾಂಚ್ ಮಾಡಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಕಲ್ಯಾಣವನ್ನು ಸಂವರ್ಧನೆಗೊಳಿಸಲಿಕ್ಕೆ ಹಣಕಾಸನ್ನು ಒದಗಿಸಲು ಮತ್ತು ಚಟುವಟಿಕೆಗಳು ನಡೆಸುವುದಕ್ಕೆ ಒಂದು ನಿಧಿಯನ್ನು ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ವಲಯದಿಂದ 1967 ಸ್ಥಾಪಿತವಾಗಿದೆ. ಯೋಜನೆ ಸೌಲಭ್ಯ ಪಡಲಿಕ್ಕೆ ಪ್ರತಿಯೊಬ್ಬರು ಕೂಡ ಜನವರಿ 15ರೊಳಗೆ ಕಾರ್ಮಿಕರು ಹಾಗೆ ಮಾಲೀಕರು 20-40 ಅನುಪಾತ ಒಬ್ಬ ಕಾರ್ಮಿಕನಿಗೆ ಒಟ್ಟು 60 ರೂಪಾಯಿಗಳಂತೆ ವಂತಿಕೆಯನ್ನು ಕೂಡ ಕಾರ್ಮಿಕ ಕಲ್ಯಾಣ ಮಂಡಳಿ ವತಿಯಿಂದ ಇಲ್ಲಿ ಪಾವತಿ ಮಾಡ್ಕೋಬೇಕು. ಅಂದರೆ PF ಅಂತ ಏನು ಕರಿತಾರಲ್ಲ ಅದನ್ನು ಇಲ್ಲಿ ಕಾರ್ಮಿಕರ ಸಂಘಟನೆಗೆ ಏನಪ್ಪ ಅಂದರೆ ಅವ್ರು ಪಾವತಿ ಮಾಡಬೇಕು 20 ಹಾಗೂ 40 ಅನುಪಾತದಲ್ಲಿ. ಅಂದರೆ 20 ರೂಪಾಯಿ ಇವ್ರು ಮಾಡಿದರೆ 40 ರೂಪಾಯಿನ. ಸೊ ಕಾರ್ಮಿಕ ನಿಮ್ಗೆ ಯಾರು ಓನರ್ ಇರ್ತಾರೆ ಅವರು ಕೂಡ ಪೇ ಮಾಡ್ಕೋಬೇಕಾದ್ರೆ ರಿಜಿಸ್ಟರ್ ಕೂಡ ಆಗಿರಬೇಕಾಗತ್ತೆ. ಹಾಗಾದ್ರ ಜೊತೆಗೆ ಏನಪ್ಪ ಅಂದರೆ ಸಾರ್ವಜನಿಕರು ಇದರಲ್ಲಿ ಶೈಕ್ಷಣಿಕ ಧನಸಹಾಯ ಅರ್ಜಿ ಕೂಡ ಸಲ್ಲಿಸಲಿಕ್ಕೆ ಅರ್ಜಿ ಕೂಡ ಕ್ಲಿಕ್ ಮಾಡ್ಕೋಬೋದು. ವಿದ್ಯಾರ್ಥಿಗಳು ಕೂಡ ಅರ್ಜಿ ಸಲ್ಲಿಸ್ಬೋದು ಮತ್ತು ಕಾರ್ಮಿಕರ ಶೈಕ್ಷಣಿಕ ಪ್ರೋತ್ಸಾಹಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಪ್ರತಿ ವರ್ಷನೂ ಕೂಡ ನೀವು ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ವರ್ಷದ ವಂತಿಗೆನೆ ಏನಪ್ಪ ಅಂದರೆ ಜನವರಿ 26ರೊಳಗಾಗಿ ಪಾವತಿ ಮಾಡ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಮಾಡಿಕೊಡ್ತಾರೆ. ಮತ್ತು ಅದರ ಜೊತೆಗೆ ಏನಪ್ಪ ಅಂದರೆ ಇನ್ನೂ ಅಂದರೆ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸ್ಬೋದು ಮತ್ತು ಆನ್ಲೈನ್ ಮುಖಾಂತರ ಶೈಕ್ಷಣಿಕ ಪ್ರೋತ್ಸಾಹಕ್ಕೆ ಅರ್ಜಿ ಸಲ್ಲಿಸಿ ಅದನ್ನು ಕೂಡ ಪಡ್ಕೋಬೋದು. ಸಾಕಷ್ಟು ಕಾರ್ಮಿಕರು ಸಲ್ಲಿಸಿರೋ ಮಾಹಿತಿನೂ ಕೂಡ ಇದರಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ಮತ್ತು ಸಹಾಯವಾಣಿ ಕೇಂದ್ರವನ್ನು ಕೂಡ ನಂಬರ್ ಕೂಡ ಕೊಟ್ಟಿದ್ದಾರೆ, ವೆಲ್ಫೇರ್ ಕಮಿಷನರ್ 123@gmail.com 0803570266 ಕೂಡ ಕಾಂಟ್ಯಾಕ್ಟ್ ಮಾಡಿಕೊಂಡು ಇದರಲ್ಲಿ ಪಡ್ಕೋಬೋದಾಗಿದೆ. ಸೊ ಅದ್ರ ಜೊತೆಗೆ ಎಷ್ಟೆಷ್ಟು ಖರ್ಚು ಮಾಡಲಾಗಿದೆ ಏನೇನು ಅನ್ನೋದು ಕೂಡ ವಿವರಣೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಅಮೌಂಟ್ ಬಂದಿತ್ತು ಮತ್ತು ಎಷ್ಟು ಪಾವತಿ ಮಾಡಿದ್ದೀವಿ ಏನು ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ 2015-16ರಿಂದ ಹಿಡ್ಕೊಂಡು ಇಲ್ಲಿವರೆಗೆ ಕೂಡ ಅವ್ರ ಕುಟುಂಬದ ಅವಲಂಬಿತರಿಗೆ ಏನೇನು ಸಹಾಯಧನಗಳು ಸಿಕ್ಕಿದ್ದಾವೆ, ಶೈಕ್ಷಣಿಕ ಪ್ರೋತ್ಸಾಹಕ್ಕೆ, ವೈದ್ಯಕೀಯ ನೆರವು, ಮೃತ ಕಾರ್ಮಿಕರಂಥ ಸಂಸ್ಕಾರಕ್ಕೆ, ಕಾರ್ಮಿಕರ ಅಪಘಾತ ಧನ ಸಹಾಯ, ಅಂಗವಿಕಲ ಕಾರ್ಮಿಕ ಕೃತಕ ಅಂಗ ಸಾಧನ ಖರೀದಿಸಲಿಕ್ಕೆ, ವೈದ್ಯಕೀಯ ವೆಚ್ಚ, ವಾರ್ಷಿಕ ಕ್ರೀಡಾ ಕೂಡ ವೆಚ್ಚ ಅಂತೇಳಿ ಟೋಟಲ್ ಎಷ್ಟು ಖರ್ಚು ಮಾಡಲಾಗಿದೆ. ಮತ್ತು ಅದರ ಜೊತೆಗೆ ಈ ಅಮೌಂಟ್ನ ಎಷ್ಟೆಷ್ಟು ಬಳಸಲಾಗಿದೆ, ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಅನ್ನೋದು ಕೂಡ, ಫಲಾನುಭವಿಗಳ ಸಂಖ್ಯೆ ಎಷ್ಟಿದ್ದಾರೆ ಅನ್ನೋದು ಕೂಡ ಇಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಕೂಡ ಇದರಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ಯಾರ್ಯಾರು ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ ಅವ್ರು ಕಂಪಲ್ಸರಿ ಇದರಲ್ಲಿ ರಿಜಿಸ್ಟರ್ ಮಾಡಿಕೊಂಡು ವಂತಿಗೆಯನ್ನು ಕೂಡ ಪಾವತಿ ಮಾಡಬೇಕು ಮತ್ತು ಪ್ರತಿ ವರ್ಷವೂ ಕೂಡ ಇದರಲ್ಲಿ ರಿನ್ಯೂವಲ್ ಮಾಡ್ಕೋಬೇಕಾಗತ್ತೆ. ಮತ್ತು ಸೌಲಭ್ಯವನ್ನು ಕೂಡ ನೀವು ಆನ್ಲೈನ್ ಪಡ್ಕೊಂಡ್ಬೋದು. ಮತ್ತು ಶೈಕ್ಷಣಿಕ ಧನಸಹಾಯ ನಿಮ್ಮ ಮಕ್ಕಳಿಗೆ ಏನಾದರೂ ಬೇಕಾಗಿತ್ತಂದರೆ ನೀವು ಸಂಘಟಿತ ಕಾರ್ಮಿಕರಾಗಿದ್ದರೆ ಅಂದರೆ ಎಲ್ಲನೂ ಕೂಡ ಇದರಲ್ಲಿ ನಿಮಗೆ ಮೆನ್ಷನ್ ಮಾಡ್ತಾ ಹೋಗ್ತಾರೆ ಫ್ರೆಂಡ್ಸ್. ಹಾಗಾಗಿ ಇದು ಕರ್ನಾಟಕ ರಾಜ್ಯದ ಕಾರ್ಮಿಕ ಕಲ್ಯಾಣ ಸಂವರ್ಧನೆಗೊಳಿಸಲಿಕ್ಕೆ ಹಣಕಾಸನ್ನು ಒದಗಿಸಲಿಕ್ಕೆ ನೀವು ಏನಂದರೆ ಒಂದು ನಿಧಿಯನ್ನು ಸ್ಥಾಪಿಸಿದ್ದಾರೆ. ಸೊ ಆ ನಿಧಿಯನ್ನು ಕೂಡ ಇಲ್ಲಿ ಮಾಡ್ಕೋಬೋದಾಗಿದೆ ಫ್ರೆಂಡ್ಸ್. ಸೊ ಇದರ ಆಫೀಸ್ ಬಂದುಬಿಟ್ಟು ಮತ್ತಿಕೆರೆ ಮುಖ್ಯ ರಸ್ತೆ RTO ಕಚೇರಿ, ಯಶವಂತಪುರ, ಬೆಂಗಳೂರು. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ವೆಲ್ಫೇರ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರ್ಯಾರು ಪಾವತಿ ಮಾಡಿಲ್ಲ ಕೂಡಲೇ ಏನಪ್ಪ ಅಂದರೆ ಪಾವತಿ ಮಾಡ್ಕೋಬೋದು, ಲಾಗಿನ್ ಕೂಡ ಆಗ್ಬೋದು. ವಿದ್ಯಾರ್ಥಿಗಳು ಕೂಡ ನೀವು ಲಾಗಿನ್ ಆಗ್ಬೋದು. ಲಾಗಿನ್ ಆಗಲಿಕ್ಕೆ ನಿಮಗೆ ಆಲ್ರೆಡಿ ಕೊಟ್ಟಿದ್ದಾರೆ ನೋಡಿ, ಯಾವ ಥರ ಅಂದರೆ ಸ್ಟೂಡೆಂಟ್ ಲಾಗಿನ್. ಹೊಸದಾಗಿದ್ದರೆ ಅಂದರೆ ನೀವು ರಿಜಿಸ್ಟರ್ ಕೂಡ ಮಾಡ್ಕೋಬೇಕಾಗಿದೆ, ವಿದ್ಯಾರ್ಥಿ ನೋಂದಣಿ ಮಾಡ್ಕೊಂಡು ಇಲ್ಲಿ ಅರ್ಜಿನ ಕೂಡ ಸಲ್ಲಿಸ್ಬೋದು. ಇಫ್ ಯು ಡೋಂಟ್ ಹ್ಯಾವ್ ಅನ್ ಅಕೌಂಟ್ ರಿಜಿಸ್ಟರ್ ಇಯರ್ ಅಂತ ಇದೆ, ಸೊ ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೋದು. ನೋಂದಣಿ ಮಾಡ್ಕೊಳ್ಳಿಕ್ಕೆ ಏನೇನು ಇದಾವೆ ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿಕೊಟ್ಟಿದ್ದಾರೆ.
ಇಲ್ಲಿ ನೋಡಿ ವಿದ್ಯಾರ್ಥಿ ಕೂಡ ನೋಂದಣಿ ಮಾಡ್ಕೋಬೋದು. ನೀವು ಶೈಕ್ಷಣಿಕ ಧನಸಹಾಯಕ್ಕೆ ಇಲ್ಲೇ ಕೂಡ ಅರ್ಜಿನೂ ಕೂಡ ಸಲ್ಲಿಸ್ಬೋದು ಕಾರ್ಮಿಕರ ವೆಬ್ಸೈಟ್ ಪೋರ್ಟಲ್ ಮುಖಾಂತರ. ಅದ್ರ ಜೊತೆಗೆ ನೀವು ಏನೇನು ಸ್ಟೆಪ್ಸ್ ಬೇಕಾಗುತ್ತೆ ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಮೊದಲೇ ಈ ಸ್ಟೆಪ್ನ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಎರಡನೇದನ ಒಂದು ಒ ಟಿ ಪಿ ಕೂಡ, ನಿಮ್ಮ ಮೊಬೈಲ್ ನಂಬರ್ಗೆ ಯಾರು ರಿಜಿಸ್ಟರ್ ಮಾಡ್ಕೋದ್ರೆ ಆರು ಸಂಖ್ಯೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಹಾಕಿ ಲಾಗಿನ್ ಆಗಬೇಕಾಗುತ್ತೆ. ನಂತರ ನಿಮಗೆ ಏನಪ್ಪ ಅಂದರೆ ನಿಮ್ಮ ಇಮೇಲ್ ಐ ಡಿ, ಮೊಬೈಲ್ ನಂಬರ್, ಯೂಸರ್ ಐ ಡಿ ಮತ್ತು ಪಾಸ್ವರ್ಡ್ ಆಗಿ ಬರುತ್ತೆ. ಸೊ ಅದನ್ನು ನೀವು ಏನಂದರೆ ದಯವಿಟ್ಟು ಆ ಪಾಸ್ವರ್ಡ್ ಮತ್ತು ಯೂಸರ್ ನೇಮ್ನ ಹಾಕಿ ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಆದಮೇಲೆ ನಿಮಗೆ ಆಟೋಮೆಟಿಕ್ಲಿ ಏನಪ್ಪ ಅಂದರೆ ಸ್ಕಾಲರ್ಶಿಪ್ ಸ್ಟೇಟಸ್ ಸಿಗುತ್ತೆ, ಮತ್ತು ಅದ್ರ ಜೊತೆ ನಿಮ್ಮ ಪಾಸ್ವರ್ಡ್ ಕೂಡ ಚೇಂಜ್ ಮಾಡ್ಕೋಬೋದು. ಎಲ್ಲ ವಿವರಗಳೊಂದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದಾಗಿದೆ. ಮತ್ತು ಅದರ ಜೊತೆಗೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವಾಗ ಎಲ್ಲ ಮಾಹಿತಿ ಕೂಡ ನೀವು ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ನೀವು ಯಾವ ಕಾಲೇಜಿನ ಓದ್ತಾ ಇದ್ದೀರಿ, ಯಾವ ಕ್ಯಾಟಗರಿ ಸೇರಿದ್ದೀರಾ, ಎಷ್ಟು ಅಂಕ ಪಡ್ಕೊಂಡಿದ್ದೀರಾ, ಮತ್ತು ನಿಮ್ಮ ಕಾರ್ಮಿಕ ಕಾರ್ಡ್, ನಿಮ್ಮ ತಂದೆ ತಾಯಿ ಕಾರ್ಮಿಕ ಕಾರ್ಡ್ನ ನಂಬರು, ಮತ್ತು ಅದ್ರ ಜೊತೆಗೆ ವ್ಯಾಲಿಡಿಟಿ ಎಷ್ಟಿದೆ, ರಿನ್ಯೂವಲ್ ಮಾಡಿದಿರೋ ಅಥವಾ ಇಲ್ಲ, ಹಾಗೆ ಅದರ ಪರ್ಟಿಕ್ಯುಲರ್ ಡೀಟೇಲ್ಸ್ನ ಕೂಡ ಇದರಲ್ಲಿ ಡೀಟೇಲ್ಸ್ನ ಎಂಟ್ರಿ ಮಾಡ್ತಾ ಹೋಗಬೇಕಾಗತ್ತೆ. ಎಲ್ಲ ಪ್ರಕ್ರಿಯೆ ಮುಗಿದ್ಮೇಲೆ ನಿಮಗೆ ಅಪ್ಲೈ ಬಟನ್ ಅಂತ ಬರುತ್ತೆ. ಸೊ ಅಲ್ಲಿ ಅಪ್ಲೈ ಮಾಡ್ಕೋಬೋದು, ಅಪ್ಲಿಕೇಶನ್ ಇನ್ಸ್ಟಿಟ್ಯೂಷನ್ ಇಂಡಸ್ಟ್ರಿ ಅಂತೇಳಿ. ಸೊ ಎಲ್ಲ ವಿವರಗಳು ಕರೆಕ್ಟಾಗಿ ಇದ್ದಾವೆ ಅಂತಂದರೆ ಸಂಘಟಿತ ಕಾರ್ಮಿಕರ ಮಕ್ಕಳ ಪ್ರೋತ್ಸಾಹನಕ್ಕಾಗಿ ಎಲ್ಲ ಡೀಟೇಲ್ನ ಒಂದ್ಸರಿ ಚೆಕ್ ಮಾಡಿಕೊಂಡು ನೀವು ನೆಕ್ಸ್ಟ್ ಏನು ಮಾಡ್ಬೋದು ಅಂದರೆ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಎಲ್ಲ ಡೀಟೇಲ್ಸ್ನ ಕೂಡ ಇಲ್ಲಿ ಭರ್ತಿ ಮಾಡ್ಕೋಬೋದಾಗಿದೆ ಫ್ರೆಂಡ್ಸ್. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಇದೇನಪ್ಪ ಅಂದರೆ ಒಂದು ಅರ್ಜಿನ ಸಲ್ಲಿಸೋದು ಯಾವ್ಯಾವ ಸ್ಟೆಪ್ಸ್ ಅನ್ನೋದನ್ನು ಕೂಡ ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ಫೋಟೋ, ಬಯೋಡಾಟಾ ಎಲ್ಲನೂ ಕೂಡ ಇಲ್ಲಿ ಅಪ್ಡೇಟ್ ಮಾಡಿಕೊಂಡು ಸೊ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಮಾಡ್ಕೋಬೋದಾಗಿದೆ ಫ್ರೆಂಡ್ಸ್. ಸೊ ಹಾಗಾಗಿ ಇದೊಂದು ಹೊಸದಾಗಿರ್ತಕ್ಕಂಥ ಯೋಜನೆ ಮತ್ತು ಹೊಸ ವೆಬ್ಸೈಟ್ನ ಕೂಡ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಸಂಘಟಿತ ಕಾರ್ಮಿಕರ ಮಕ್ಕಳಿಂದ ಪ್ರೋತ್ಸಾಹನಕ್ಕೆ ಇಲ್ಲಿ ಅರ್ಜಿನ ಕೂಡ ಸಲ್ಲಿಸ್ಬೋದು. ಪ್ರತಿ ವರ್ಷವೂ ಕೂಡ ನಿಮಗೆ ಇದರ ಆಟೋಮೆಟಿಕ್ಲಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ ರಿನ್ಯೂವಲ್ ಮಾಡಿಕೊಂಡು ಮತ್ತು ಪುಷ್ಟು ಡೆಬಿಟಿ ಮಾಡ್ಕೊಂಡು ನಿಮ್ಮ ಅಕೌಂಟಿಗೆ ಕೂಡ ಪಡ್ಕೋಬೋದಾಗಿದೆ ಫ್ರೆಂಡ್. ಸೊ ಹಾಗಾಗಿ ಇದು ಲೇಟೆಸ್ಟ್ ಆಗಿರ್ತಕ್ಕಂಥ ಅಪ್ಡೇಟ್ ಫ್ರೆಂಡ್ಸ್. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಏನಪ್ಪ ಅಂದರೆ ಇದರ ಯುಟಿಲೈಸೇಷನ್ ಮಾಡ್ಕೊಳ್ಳಿ, ಮತ್ತು ಅದ್ರ ಜೊತೆಗೆ ನಿಮ್ಮ ತಂದೆ ತಾಯಿ ಕೂಡ ಇನ್ಫಾರ್ಮ್ ಮಾಡಿ. ಸೊ ಇದರಲ್ಲಿ ಒಂದಿಗೆ ಪಾವತಿ ಮಾಡ್ಕೊಳ್ಳಿಕ್ಕೆ ಇನ್ಸ್ಟ್ರಕ್ಟ್ ಮಾಡಿ. ಸೊ ಆ್ಯಂಡ್ ಫೈನಲಿ ಸೊ ಇದು ಲೇಟೆಸ್ಟ್ ಆಗಿರ್ತಕ್ಕಂಥ ಅಪ್ಡೇಟು. ಸೊ ಹಾಗಾಗಿ ಇವಿಡೆ ತಿಂದ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ.